ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ಡ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ವರ್ತೂರ್ ಸಂತೋಷ್ ಬಿಗ್ ಬಾಸ್ ನ ಪ್ರಬಲ ಸ್ಪರ್ಧಿ ಅಂತ ಆತ ಜೈಲಿಗೆ ಹೋಗಿ ಬಂದಾಗ ಎಲ್ಲರೂ ಮಾತಾಡ್ಕೊತ ಇದ್ರು. ಆದ್ರೆ ಸವಾಸ್ ದೋಷದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ವರ್ತೂರ್ ಸಂತೋಷ್ ಹಳಿ ತಪ್ಪದ. ಹಾಗಾದ್ರೆ ಯಾಕೆ ಹಿಂಗಾಯ್ತು ಅಂತ ನೋಡಿದಾಗ ಒಂದು ಫ್ಲಾಶ್ ಬ್ಯಾಕ್ ಹೇಳ್ತೀನಿ ಕೇಳಿ. ಮೊದಲೆರಡು ವೀಕ್ನಲ್ಲಿ ಸಂತೋಷ್ ಆಟ ಸ್ಟ್ರಾಂಗ್ ಇರಲಿಲ್ಲ, ಬರೀ ಮಾತಾಡ್ತಾ ಇದ್ದಾರೆ ಅಂತ ಜನ ಮಾತಾಡ್ಕೊತ ಇದ್ರು. ಆದರೆ ಯಾವಾಗ ಹುಲಿ ಉಗುರು ಚೈನ್ ಹಾಕಿ ಅದೃಷ್ಟ ಬರಬೇಕು ಅಂದ್ಕೊಂಡ್ರೋ ಅದೃಷ್ಟವೇ ಕೈ ಕೊಡ್ತು, ಜೈಲಿಗೆ ಹೋದರು. ವಾಪಸ್ ಬರ್ತಿದ್ದಂಗೆ ಜನ ಬೆಟ್ಟದಷ್ಟು ಪ್ರೀತಿ ಮಾಡ್ತಿದ್ರು. ಸಂತೋಷ್ಗೆ 32 ಲಕ್ಷ ಓಟ್ ಬಂತು. ಅಲ್ಲಿ ಸಂತೋಷ್ ವಿನ್ನರ್ ಆಗ್ತಾರೆ ಅಂತ ಎಲ್ಲರೂ ಮಾತಾಡ್ಕೊತಾ ಇದ್ರು. ಆದರೆ ಸವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ತುಕಾಲಿ ಸಂತೋಷ್ ಫ್ರೆಂಡ್ಶಿಪ್ನಿಂದ ವರ್ತೂರ್ ಸಂತೋಷ್ ಗೇಮ್ ಮೇಲೆ ಕಂಟ್ರೋಲ್ ಕಳ್ಕೊಂಡ. ಕ್ಯಾಪ್ಟನ್ನು ಆಗಲಿಲ್ಲ, ಮನೆಯವ್ರ ಜೊತೆನೂ ಸೇರಲಿಲ್ಲ. ಈಗ ಏನಾಯಿತು ಅಂತ ಹೇಳ್ತೀನಿ ಕೇಳಿ. ಶನಿವಾರದ ಕಿಚ್ಚಿನ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಆರಂಭದಿಂದ ಆಡಿದ ಮಾತು ನೇರವಾಗಿ ವರ್ತೂರ್ ಸಂತೋಷ್ ಟಾರ್ಗೆಟ್ ಮಾಡಿದ್ದು ಸ್ಪಷ್ಟ. ಮಾತೆತ್ತಿದ್ರೆ ಜನ ಇದ್ದಾರೆ, ಜನ ಗೆಲ್ಲಿಸ್ತಾರೆ ಅಂತಿದ್ರು. ಆದರೆ ಇದನ್ನು ಒಪ್ಪಿಕೊಳ್ಳೋಕೆ ಆಗಲ್ಲ ಅಂದರು ಕಿಚ್ಚ ಸುದೀಪ್. ಆರಂಭದಿಂದ ಸುದೀಪ್ ವರ್ತೂರ್ ಸಂತೋಷ್ ಸೊಕ್ಕು ಇಳಿಸಿದ್ರು, ಹೀಗೆ ಆಡಿದರೆ ಗಂಟು ಮೂಟೆ ಕಟ್ಟಬೇಕು ಅಂದರು. ಸಂತೋಷ್ ಮುಖ ಸಪ್ಪೆ ಆಯಿತು. ಬ್ಯಾಗು ಹಿಡಿ, ಮನೆಗೆ ನಡಿ ಅನ್ನೋ ಮ್ಯೂಸಿಕ್ಕು ವರ್ತೂರ್ ಕಿವಿಯಲ್ಲಿ ಕೇಳಿಸ್ದಂತಾಯ್ತು. ನೋಡೋಣ, ಇನ್ಮೇಲಾದರೂ ವರ್ತೂರ್ ವರ್ತನೆ ಬದಲಾಗ್ತದೆ. ಅಲ್ಲಿವರೆಗೂ ನೀವು ನೋಡಬೇಕಾಗಿರೋದು ಅನ್ಫಿಲ್ಟರ್ಡ್ ಯೂಟ್ಯೂಬ್ ಚಾನೆಲ್.